ಕೃಷ್ಣ ಮಾಧವ ದರ್ಶನವಾಣಿ ತೋರಯ ದೇವ ದರ್ಶನವಾಣಿ ತೋರಯ ದರ್ಶನವಾಣಿ ತೋರಯ ದೇವ ದರ್ಶನವಾಣಿ ತೋರಯ ಪಾಂಡವರೈವರ ಪ್ರಾಣವು ನೀನೋ ಪ್ರಾಣವು ನೀನು ಪರಮಾತ್ಮ ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗ ಭಯವ ಪರಮಾತ್ಮ ಪರಮ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿಕೆನಯ್ಯ ಪರಮಾತ್ಮ ಜೀವವು ನೀನೆಂದು ನಂಬಿಕೆನಯ್ಯ ಕರುಣಾಳು ಪುಟ ತೋರಿ ಕನಿಕರಿಸೋ ಹರಿಯೇ ಪರಮಾತ್ಮ ಕರುಣಾಳು ಪುಟ ತೋರಿ ಕನಿಕರಿಸೋ ಹರಿಯೇ ದರ್ಶನವಾಣಿ ತೋರಯ ದೇವ ದರ್ಶನವಾಣಿ ತೋರಯ ಪರಮಾತ್ಮ ಅರಣ್ಯವಾಸವ ಜ್ಞಾನುಸಾರತೆ ಅರಣ್ಯವಾಸ ಅವರ ಜ್ಞಾನುಸಾರತೆ ಆನಂದದಿ ನಾವು ಕಳೆದೆವು ದೇವಾ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆನೆ ಪರಮಾತ್ಮ ಪಾಂಡವರಾದ ಪಾಮರರಿಗೆನೆ ಧರ್ಮದಿ ರಾಜ್ಯವ ದೊರಕಿಸೋ ದೇವ ವಾಸುದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ವಾಸುದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ದರ್ಶನವಾಣಿ ತೋರಯ ದೇವ ದರ್ಶನವಾಣಿ ತೋರಯ ಕೃಷ್ಣ ಶ್ರೀಹರಿ ಕೃಷ್ಣ ಸಾತ್ಯಕಿ ಎಲ್ಲಿ ನನ್ನ ಪ್ರಾಣಸಖ ಇನ್ನೆಲ್ಲಿ ನಿನ್ನ ಪ್ರಾಣಸಖ ಅರ್ಜುನ ಏಕೆ ಏನಾಯಿತು ಸಾತ್ಯಕಿ ಅದನ್ನು ಹೇಳುವ ಮನಸ್ಸಿಲ್ಲ ನೀನೇ ನೋಡು ಓಹೋ ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ ದುರ್ಯೋಧನ ಎಂತ ಆಲಸ್ಯ ಉಂಟಾಯಿತು ಅರ್ಜುನ ಎಂತ ವಿಳಂಬನೆ ಪಾರ್ಥ ಸಾತ್ಯಕಿ ಇದು ವಿಳಂಬನೆ ಅಲ್ಲ ಪಾಂಡವರ ದುರ್ದೈವ ಅಥವಾ ನಾವು ಮರುಗುವುದಾದರೂ ಏಕೆ ಕೌರವರು ನಮ್ಮ
ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೂ ನಮಗೆ ಸಂತೋಷವೇ. ನಾನು ಮತ್ತು ನನ್ನ 4 ಸಹೋದರರು ಪಾಂಚಾಲಿಯ ಸಮೇತ ಚಿರದಿನಗಳ ಸಲುವಾಗಿ ವನವಾಸಕ್ಕೆ ತೆರಳುವರು. ಅರ್ಜುನ, ಯಾರು? ವಿಜಯ ವಿಕ್ರಮಗಳಿಂದ ವಿಜೃಂಭಿಸುತ್ತಿರುವ ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕ್ಕೆ ಹೊರಟೆ ಎಂಬ ಸುದ್ದಿಯನ್ನು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ಮೊದಲು ಇಲ್ಲಿಗೆ ಬಂದನು. ಗುರು ಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು? ಅವರವರ ಭಾವಾನುಸಾರದ ಫಲವು ಅವರಿಗೇ ಲಭಿಸುವುದಲ್ಲವೇ ದುರ್ಯೋಧನ? ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರಲ್ಲವೇ ಹಲವಾರು ರಾಜರ ಸಹಾಯ ದೊರೆಯುವುದು. ನಾನು ದ್ವಾರಕೆಗೆ ಬಂದಿರುವುದು ಈ ಮಹಿಮಾ ಮೂರ್ತಿಯ ಪಾದಸ್ಥಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಬೇಕೆಂಬ ಇಚ್ಛೆಯಿಂದ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಲಾದರೂ ಬಾ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಆದರೆ ಕುರುಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುವುದೆಂಬುದನ್ನು ನಾನು ಮರೆತಿಲ್ಲ. ದುರ್ಯೋಧನ, ನೀನು ಸಹ ಮರೆಯಬೇಡ. ಹೇ ಜನಾರ್ದನ, ಜಾಗರೀತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಬೆಳಕಿನಡೆಗೆ ಕರೆದುಕೊಂಡು ಹೋಗು. 7 ಚಕ್ರಪಾಣಿ 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಶಬರಿಗ ಭಯವನಿತ್ತ ಪ್ರಭುವೇ ಏಳೋ. ಭಕ್ತ ವಿಭೀಷಣನ ಕಾಯ್ದ ಸ್ವಭಾವ ತಾಳು. ಏನು ನಿನ್ನಯಲ್ಲಿ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ, ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ. ಪರಮ ಕೃಪಾಳೋ. ಪರಮಾತ್ಮ, ವಾಸುದೇವ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ, ನಗೆಗಳ ಹಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಪರಮಾತ್ಮ, ನಗೆಗಳ ಹಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ವಾಸುದೇವ, ಪರಮಾತ್ಮ, ಯುಗ ಯುಗದ ಪರ್ಯಂತವು ನೀನು ನಸು
ನಗುತ್ತಲೇ ಈ ಜಗವ ಬೆಳಗಿದೆ. ವಾಸುದೇವ ಯುಗ ಯುಗದ ನೀನು ನಸು ನಗುತ್ತಲೇ ಈ ಜಗವ ಬೆಳಗಿದೆ. ಮೃಗುಮುನಿ ದರ್ಪವ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಮೃಗುಮುನಿ ದರ್ಪವ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವ ಬಂಧನ. ನೀಗಿಸು ಲೋಕದ ಭವ ಬಂಧನ. ವಾಸುದೇವ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ. ಪರಮಾತ್ಮ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು. ತ್ವರೆಗೆ ಬಂದು ಕಾಯ್ದೆ ನೀನೊಂದು ಇಂದು ಮೌನವೇ ಜನಾರ್ದನ. ತ್ವರೆಗೆ ಬಂದು ಕಾಯ್ದೆ ನೀನೊಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ. ಓ ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವ ಬಂಧನ. ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ. ಏಳು ಜನಾರ್ದನ. ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಛೇ ಛೇ, ಈ ಚರಣದಡಿಯಲ್ಲೇಕೆ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ತಮ್ಮ ಚರಣ ಸನ್ನಿಧಿಯೇ ಸ್ಥಾನ, ಅದೇ ನನಗೆ ಮಹಾಪ್ರಸಾದ. ಮುಕುಂದ, ಯಾರು? ನಾನು ಗುರುಚಕ್ರೇಶ್ವರ. ಭಾವ, ಸೌಖ್ಯವೇ? ಸಮಾಚಾರವೇನು? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಹುದಿತ್ತಲ್ಲವೇ? ಚಕ್ರವರ್ತಿಯಾದ ನೀವು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ. ಭಾವ, ಭಾಮಾರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ನಿನ್ನಂತಹ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಸಹ ಗಮನಿಸದೇ ಇದ್ದ ನೀನು ಈ ನಿನ್ನ ಪ್ರಾಣಮಿತ್ತ ಅರ್ಜುನ ಬಂದು ಪ್ರಾರ್ಥಿಸಿದ ಕೂಡಲೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆ. ಬಹಳ ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಛೇ ಛೇ, ಹಾಗೇನಿಲ್ಲ ಭಾವ. ನೀವಿಬ್ಬರು ಬಂದದ್ದನ್ನು ನಾನು ಗಮನಿಸಲೇ ಇಲ್ಲ. ಅದಿರಲಿ, ನೀವಿರುವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ, ಪಾಂಡವರಿಗೂ ನಮಗೂ ಭೀಕರ ಸಂಗ್ರಾಮವು ಸಂಘಟಿಸಿತು. ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸಬೇಕೆಂದು ಪ್ರಾರ್ಥಿಸಲು ಇಲ್ಲಿಗೆ ಬರಬೇಕಾಯಿತು. ಅರ್ಜುನ, ಪರಮಾತ್ಮ, ನೀನು ಕೂಡ ಯಾದವರ ಸಹಾಯವನ್ನು ಬಯಸಿ ಬಂದೆ ಎಂದು ತೋರುವುದು ನಿಶ್ಚಯವೇ? ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಭಾವ, ಯುದ್ಧವು ಎಂತ ಅನರ್ಥ ಕಾರ್ಯ ಎಂಬುದನ್ನು ತಿಳಿದಿದೆಯಾ ಭಾವ?
ಮೂಲದಲ್ಲಿ ರಾಜ್ಯ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಅಮಲೇರಿ ರಾಜ್ಯ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಅಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರು ಪಾಂಡವರೆಂದರಿತೆಯ ಭಾವ ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ಮಾಂಗಲ್ಯಗಳಂ ಕಿತ್ತೆಸೆದು ರಕ್ತದ ಮಡುವಿನೋಳು ಹುಡುಕಾಡತೊಡಗುವರು ತಮ್ಮ ಪತಿಪುತ್ರರ ಶವಗಳಂ ರಕ್ತದ ಮಡುವಿನೋಳು ಹುಡುಕಾಡತೊಡಗುವರು ತಮ್ಮ ಪತಿಪುತ್ರರ ಶವಗಳಂ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿದಿಹುದು ಯಾರಲ್ಲಿ ಸ್ಥಿರವಾಗುಳಿದಿಹುದು ಗಮನಿಸಿದೊಡೆ ಸಮಾಧಾನ ಕಾಂಬುವೆ ಗಮನಿಸಿದೊಡೆ ಸಮಾಧಾನ ಕಾಂಬುವೆ ಧರಣಿ ನಾರಿಯಾರನು ವರಿಸಿಹಳು ಧರಣಿ ನಾರಿಯಾರನು ವರಿಸಿಹಳು ಯಾರೊಡನೆ ಸಮಾಗಮ ಬಯಸಿಹಳು ಯಾರೊಡನೆ ಸಮಾಗಮ ಬಯಸಿಹಳು ಎಂಬ ವಿಚಾರವ ಅನುಸರಿಸು ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ ಅನುಜರಿಗನ್ಯಾಯ ಗೈವುದು ನ್ಯಾಯವೇ ಅನುಜರಿಗನ್ಯಾಯ ಗೈವುದು ನ್ಯಾಯವೇ ಸಹಜಾತರಿಗೆ ಸಮಭಾಗ ನೀಡಿ ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿಗಾದರ್ಶನಾಗು ಮುಂದಿನ ಸಂತತಿಗಾದರ್ಶನಾಗು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿದಿಹುದು ಭಾವ ಯಾರಲ್ಲಿ ಸ್ಥಿರವಾಗುಳಿದಿಹುದು ಗಮನಿಸಿದೊಡೆ ಸಮಾಧಾನ ಕಾಂಬುವೆ ಗಮನಿಸಿದೊಡೆ ಸಮಾಧಾನ ಕಾಂಬುವೆ ಧರಣಿ ನಾರಿಯಾರನು ವರಿಸಿಹಳು
ಧರಣಿ ನಾರಿ ಯಾರನ್ನು ವರಿಸಿಹಳು, ಯಾರೊಡನೆ ಸಮಾಗಮ ಬಯಸಿದಳು, ಯಾರೊಡನೆ ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸು ಅನುಸರಿಸು ಅನುಸರಿಸು. ಆದ್ದರಿಂದ ಅಣ್ಣ ತಮ್ಮಂದಿರಾದ ನೀವು ಹೊಡೆದಾಡಿ ಮಡಿಯುವುದು ಬೇಡ, ನನ್ನ ಮಾತನ್ನು ನಿರಾಕರಿಸಬೇಡ ಭಾವ. ಮುಕುಂದ, ಮಾಧವ, ರಾಜನೀತಿ ಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು. ನಿನ್ನೀ ನೀತಿ ಪಾಠವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿನ್ನ ಅಣ್ಣನಾಡುವ ಮಾತುಗಳನ್ನ? ನನಗಂತೂ ಒಂದು ತಿಳಿಯೋದು ಪರಮಾತ್ಮ. ನಾನು ದ್ವಾರಕೆಗೆ ಬಂದಾಗ ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದುತ್ತಾದುದರಿಂದ ನೀವು ನಮಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಸಾಧ್ಯವಿಲ್ಲ ಮುಕುಂದ, ನಮ್ಮಿಬ್ಬರಿಗೂ ನೀನು ಸಮಾನ ಬಂಧು. ಮೇಲಾಗಿ ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸಿದರೆ ಧರ್ಮವನ್ನೇ ಪಾಲಿಸಿದಂತಾಗುವುದು. ಹಾಗಾಗಿ ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನೇ ಪಾಲಿಸಿದಂತಾಗುವುದು. ನಿಧಾನವಾಗಿ ಆಲೋಚಿಸು ಕೃಷ್ಣ. ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲೋ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಕಂಡಾಕ್ಷಣ ಪಾರ್ಥನು ನಿನಗಿಂತಲೂ ಚಿಕ್ಕವನು ಇದ್ದರೂ ಇರಬಹುದು. ಆದುದರಿಂದ ಆತನಿಗೆ ಬೇಕಾದುದನ್ನು ಮೊದಲು ಕೇಳುವ ಅಧಿಕಾರವು ಆತನಿಗಿದೆ. ಕೃಷ್ಣ, ಇಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರ ಭಟರುಗಳಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನೇ ಒಂದು ಕಡೆ. ಇವೆರಡರಲ್ಲಿ ನಿನಗಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತಥಾಸ್ತು ಪಾರ್ಥ. ನಿರಸ್ತ್ರನು ನಿರಾಯುಧನೂ ಆದ ಕೃಷ್ಣನಿಂದ ಆಗುವ ಕಾರ್ಯವೇ ಆದರೂ ಏನು? ಕೃಷ್ಣ, ನಿನ್ನ ಹನ್ನೊಂದು ಅಕ್ಷವೇಣಿ ಸೈನ್ಯ ನನ್ನ ಪಕ್ಷಕ್ಕೆ ಬರಲಿ ಸಾಕು. ಭಾವ, ಭಲೇ ಭಾವ, ಭಲೇ. ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ, ನಾನಿನ್ನು ಬರಲೇ? ಆಗಬಹುದು, ನಡೆ ಕೌರವೇಶ್ವರ. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಲೆ. ಈ ನಿನ್ನ ಕಣ್ಸನ್ನೆಯಿಂದ ಭಕ್ತರನ್ನೆಚ್ಚರಿಸುವ ಮಾಯಾಜಾಲವನ್ನು ಅರಿದವನೆಂದು ಭಾವಿಸಿದೆಯ ಮಾಧವ? ಮಾಧವ, ಇದೆಲ್ಲವೇ ನಿನ್ನೊಳಗಡಗಿ ಹೆಳೆಯಾಡುತ್ತೀಯ ಜಾದು ಕ್ರೀಡೆಯ ಸ್ವಭಾವ. ಕೃಷ್ಣ, ಮಾಧವ, ಇದೆಲ್ಲವೇ ನಿನ್ನೊಳಗಡೆಗೆ ಎಳೆಯಾಡುತ್ತೀಯ ಜಾದು ಕ್ರೀಡೆಯ ಸ್ವಭಾವ. ಕಪಟ ನೋಟದೋಳ್ನೆಂಟನಿಗೆ ಗೆಲುವು ಸೂಚಿಸುವ ನಿನ್ನ ನಟನೆಯ ದಿಗಜಾಲವನ ಬಲ್ಲವನಲ್ಲವೆಂದರಿತೆಯ ಮುರಾರಿ. ಶತ್ರು ಶಿರಗಳಂ ಕತ್ತರಿಸಿ ನೆತ್ತರದ ನದಿಯೋಳ್ ನರ್ತಿಸಲು ಚಡಪಡಿಸುತ್ತಿರುವುದೆನ್ನ ಮನ, ಇದು ಸತ್ಯ. ಸಮರ ಕ್ಷೇತ್ರದೊಳು ನೀ ಶಸ್ತ್ರಾಸ್ತ್ರಗಳಂ ಸ್ಪರ್ಶಿಸದಿರ್ದೊಡೆ. ಸಮರ ಕ್ಷೇತ್ರದೊಳು ನೀ ಶಸ್ತ್ರಾಸ್ತ್ರಗಳಂ ಸ್ಪರ್ಶಿಸದಿರ್ದೊಡೆ.
ನಿನ್ನ ಸೋದರತ್ತೆಯ ಸೊಸೆ ಸೈರೇಂದ್ರಿಯ ಪತಿಗಳು ನಿನ್ನ ಸೋದರತ್ತೆಯ ಸೊಸೆ ಸೈರೇಂದ್ರಿಯ ಪತಿಗಳು ಹೇಗೆ ಜಯಗಳಿಪರು ನಿರೀಕ್ಷಿಸುವೆನು ನಾ ಯದುಪತಿ ಬಲು ಪಕ್ಷಪಾತಿ ಕೃಷ್ಣ ನೀನು ಬಲು ಕಪಟಿ ಬಲು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ, ಅದರಲ್ಲಿಯೂ ಈ ನಿನ್ನ ಪ್ರಾಣ ಮಿತ್ರ ಅರ್ಜುನ ನಿನ್ನ ಪ್ರಾಣ. ಅಂತಹದರಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ? ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ. ಕೃಷ್ಣ, ತುಚ್ಛ ಮನೋಭಾವವನ್ನು ಬಿಡು, ಅಚ್ಚರಿಯಿಂದ ಉಚ್ಚರಿಸುವನು ಕೇಳು. ಕೃಷ್ಣ, ಒಂದು ವಿಷಯ ಜ್ಞಾಪಕದಲ್ಲಿರಲಿ. ಏನದು? ಏನದು? ಕೃಷ್ಣ, ಯುದ್ಧ ಕಾಲದಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ಜೋಕೆ, ವಚನ ಭ್ರಷ್ಟನಾಗಬೇಡ. ಕೃಷ್ಣ, ಸಮರಾಂಗಣದಲ್ಲಿ ಸಂಧಿಸೋಣ, ಆಗ ನೋಡುವೆನು ಈ ನಿನ್ನ ಭಕ್ತರ 7 ಅಕ್ಷವೇಣಿ ಸೈನ್ಯಗಳ ಫಲಾಫಲವನ್ನ. ಅದು ಮುಂದೆ ತಾನೇ ಗೊತ್ತಾಗುವುದು. ನಡೆಯ ಬಾವ. ಅರ್ಜುನ, ಸಮರಾಂಗಣದಲ್ಲಿ ಸಂಧಿಸೋಣ. ಹೇಡಿಗಳ ಈಗಲೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ನನ್ನ ದ್ವಾರಕಿ ಯಾತ್ರವು ಸಾರ್ಥಕವಾಯಿತು. ಇಂದು ಮಹಾಶುಭೋದಯದ ದಿನ, ಮುಕುಂದನು ಅಭಯ ಪ್ರಸಾದಿಸಿದ. ಇಂದು ಮಹಾಶುಭೋದಯದ ದಿನ, ಮುಕುಂದನು ಅಭಯ ಪ್ರಸಾದಿಸಿದ. ಬಿಚ್ಚು ಮನ್ನ ಇಚ್ಛೆ ಪೂರೈಸಲು ಅಚ್ಯುತಾನಂದನ ಮೆಚ್ಚಿಸಿದೆ. ಬಿಚ್ಚು ಮನ್ನದಿ ನನ್ನ ಇಚ್ಛೆ ಪೂರೈಸಲು ಅಚ್ಯುತಾನಂದನ ಮೆಚ್ಚಿಸಿದೆ. ಸಿಂಧು ಶಯನ ನನ್ನ ರಥವೇರಿದೊಡೆ, ಕೃತಾರ್ಥನಾಗುವೆನಾ. ಸಿಂಧು ಶಯನ ನನ್ನ ರಥವೇರಿದೊಡೆ, ಇಂದು ಜಯದ ಪತಾಕೆಯನ. ಸಿಂಧು ಶಯನ ನನ್ನ ರಥವೇರಿದೊಡೆ, ಒಂದು ಜಯದ ಪತಾಕೆನ. ಇಂದು ಮಹಾಶುಭೋದಯದ ದಿನ, ಮುಕುಂದನು ಅಭಯ ಪ್ರಸಾದಿಸಿದ. ಪಾಂಡವರನ್ನು ದುರ್ಬಲರೆಂದೇಳುವ ಕಂಡರ ನಾಲಿಗೆ ತುಂಡರಿಸಿ, ಪಾಂಡವರನ್ನು ದುರ್ಬಲರೆಂದೇಳುವ ಪುಂಡರ ನಾಲಿಗೆ ತುಂಡರಿಸಿ, ಗಂಡುಗಲಿಗಳೆಂದೊಗಳಿಕೊಳ್ಳುವ ಚಂಡ ಕೌರವರ ಗುಂಡಿಗೆ ಸೀಳು. ಗಂಡುಗಳಿಗಳೆಂದೊಗಳಿಕೊಳ್ಳುವ ಚಂಡ ಕೌರವರ ಗುಂಡಿಗೆ ಸೀಳು. ಪಾಂಡವರ ದಂಡತನವನ್ನು ಭರತ ಕಂಡದಲ್ಲಿ ನಾವು ತೋದೆವು. ಪಾಂಡವರ ದಂಡತನವನ್ನು ಭರತ ಕಂಡದಲ್ಲಿ ನಾವು ತೋದೆವು. ಇಂದು ಮಹಾ ಶುಭೋದಯದ ದಿನ, ಮುಕುಂದನು ಅಭಯ ಪ್ರಸಾದಿಸಿದ. ಇಂದು ಮಹಾ ಶುಭೋದಯದ ದಿನ, ಮುಕುಂದನು ಅಭಯ ಪ್ರಸಾದಿಸಿದ. ಮುಕುಂದನು ಅಭಯ ಪ್ರಸಾದಿಸಿದ. ಮುಕುಂದನು ಅಭಯ ಪ್ರಸಾದಿಸಿದ. ಇಂದಿಗೆ ನಾ ಧನ್ಯನಾದೆನೋ. ಅರ್ಜುನ, ಅರ್ಜುನ, ಯಾರು? ಎಂತಹ ಆ ಕಾರ್ಯವನ್ನು ಮಾಡಿದೆ ಪಾರ್ಥ.
ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟು ಬರಿ ಕೈಯಲ್ಲಿರುವ ನನ್ನನ್ನು ನಂಬಿ ಕೆಟ್ಟೆಯಲ್ಲ ಪಾರ್ಥ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ದೇವ. ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ಭ್ರಷ್ಟರಿಗೂ ನಿರ್ಗತಿಕರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ಕಟಿವಾಡವನ್ನು ಇಳಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಡೆಯುವುದಿಲ್ಲ. ನೀತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು ಧರ್ಮದ ಚಿರಪಟದಲ್ಲಿ ಪ್ರತಿಷ್ಠಿತವಾಗುವುದಿಲ್ಲ. ಅರ್ಜುನ, ಅಂತೂ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದು ಈ ಭಗವಂತನ ಕರ್ತವ್ಯವಲ್ಲವೇ? ಪರಮಾತ್ಮ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲ ಬೇಕೆ? ಅರ್ಜುನ, ಪರಮಾತ್ಮ, ಮಾಧವನ್ ದಯದೇ ಮಾಧವನ್ ದಯದೇ ಜಯವ ಭಯವಿಲ್ಲದೆ ಜಗದೇ ಜಯವ ಭಯವಿಲ್ಲದೆ ಜಗದೇ ಮುರಹರಿ ನಿನ್ನಯ ಒಲುಮೆಯ ಬಲದೇ. ಪರಮಾತ್ಮ, ಮುರಹರಿ ನಿನ್ನಯ ಒಲುಮೆಯ ಬಲದೇ ಮಾಧವ ನಿನ್ನಯ ಜಯದೇ. ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ. ಕರದಲ್ಲಿ ಗಾಂಡಿಯ ಪಿಡಿದಿಹೆಯೋ ದೃಢದಿ. ಅರ್ಜುನ, ಕರದೊಳು ಗಾಂಡೀವ್ಯ ಪಿಡಿದಿಹೆಯೋ ದೃಢದಿ. ಎದೆಗೆಡದಿರು ಜೋಕೆ ಕಡುಧೀರ ನೆನೆಸಿ. ಅರ್ಜುನ, ಎದೆಗೆಡದಿರು ಜೋಕೆ ಕಡುಧೀರ ನೆನೆಸಿ. ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ ಕೃಷ್ಣ ವಿಜಯಕ್ಕೆ ಕಾರಣ ಕಾರ್ತನು ನೀನು. ಪರಮಾತ್ಮ, ವಿಜಯಕ್ಕೆ ಕಾರಣ ಕಾರ್ತನು ನೀನು. ವಿಜಯಕ್ಕೆ ಕಾರಣ ಕಾರ್ತನು ನೀನು. ವಿಜಯಕ್ಕೆ ಕಾರಣ ಕಾರ್ತನು ನೀನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದೇ ಮಾಧವ ನಿನ್ನಯ ದಯದೇ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಅನವರತವು ನಿನ್ನ ಬಿಡದಲೆ ಪೊರೆವೆ. ಅನವರತವು ನಿನ್ನ ಬಿಡದಲೆ ಪೊರೆವೆ. ಮನದನು ಮಾನವ ಅರ್ಜುನ,
ಅರ್ಜುನ ಅರ್ಜುನ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ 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 ಸಾಧಿಸು ಕಾರ್ಯವ ಭಯವೇತಗೆ ಇನ್ನು ಪಾರ್ಥ ಸಾಧಿಸು ಕಾರ್ಯವ ಭಯವೇತಗೆ ಇನ್ನು ಸಾಧಿಸು ಕಾರ್ಯವ ಭಯವೇತಗೆ ಇನ್ನು ಕಾತುರವೇತಗೆ ವಿಜಯ ವಿಜಯ ಕಾತುರವೇತಗೆ ವಿಜಯ ವಿಜಯ ಅರ್ಜುನ ಅರ್ಜುನ ಅರ್ಜುನ
ರುಕ್ಮಿಣಿ ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲದಾರೆ ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲದಾರೆ ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲದಾರೆ ರಮಣಿಯೊಡನೆ ಒಲಿದ ವೇಳೆ ಸವಿಯಲು ಸುಮದ ಮೇಲೆ ಹೊನಲದಾರೆ ಬೇಗ ಪ್ರಾಣೇಶ್ವರಿ ಸ್ವಾಮಿ ರುಕ್ಮಿಣಿ ಬಾ ಬೇಗ ಬಾ ಬೇಗ ಮನಮೋಹನ ಸ್ವಾಮಿ ಬಾ ಬೇಗ ಮನಮೋಹನ ಬಾ ಬೇಗ ಸ್ವಾಮಿ ಬಾ ಬೇಗ ದೇವ ಬಾ ಬೇಗ ಮನಮೋಹನ ರುಕ್ಮಿಣಿ ಸ್ವಾಮಿ ಮುರಳಿಯ ಗಾನಕ್ಕೆ ಮನಸೋತೆಯ ಮುರಳಿಯ ಗಾನಕ್ಕೆ ಮನಸೋತೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋತೆಯ ಆ ಯಮುನ ತೀರದಿ ನೀ ದೇವಿಯಾದೆ ನಿನ್ನಯ ಮನದಿ ಗೋಪಾಲ ನಾನಾದೆ ಯಮುನ ತೀರದಿ ನೀ ದೇವಿಯಾದೆ ನಿನ್ನಯ ಮನದಿ ಗೋಪಾಲ ನಾನಾದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ಮುರಳಿಯ ಗಾನಕ್ಕೆ ಮನಸೋತೆಯ ಆ ಅನುರಾಗ ಅಲೆ ಅಲೆಯಾಗಿ ನನ್ನ ಹೃದಯಕ್ಕೆ ನೀ ಸೇರಿ ಹೋದೆ ನಿನ್ನಯ ಅನುರಾಗ ಅಲೆ ಅಲೆಯಾಗಿ ನನ್ನ ಹೃದಯಕ್ಕೆ ನೀ ಸೇರಿ ಹೋದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ನಿನ್ನನ್ನು ಪಡೆದು ಪರಿಪೂರ್ಣ ನಾನಾದೆ ಮುರಳಿಯ ಗಾನಕ್ಕೆ ಮನಸೋತೆಯ ಮುರಳಿಯ ಗಾನಕ್ಕೆ ಮನಸೋತೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋತೆಯ ಆ ಸ್ವಾಮಿ ಹಾಗಾದರೆ ಯುದ್ಧವು ನಿಶ್ಚಯವಾಯಿತೇನು? ನಾನು ಮೊದಲು ಹೇಳಲಿಲ್ಲವೇ ಯುದ್ಧವೆಂದರೆ ಈ ನಿಮ್ಮ ಹೃದಯವು ನಲಿಯುವುದೆಂದು? ಉಪಾಯವಿಲ್ಲ ಪ್ರೇಯಸಿ, ಯುದ್ಧವಿಂದು ಅನಿವಾರ್ಯ. ಆದರೆ ಇದು ಎಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ಆಗದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ.
ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲೆಷ್ಟು ಜನರು ಜೀವಂತವಾಗಿ ಉಳಿಯುವರೋ ಏನೋ. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ ಪ್ರೇಯಸಿ. ಪ್ರಭು, ಈ ಮಾನವ ಲೋಕವನ್ನು ಪ್ರಳಯಾವರ್ತಿಯಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪುಗೊಳ್ಳಲಿಕ್ಕೆ ಶಾಂತಿ ಸಂಧಾನಕ್ಕಾಗಿ ನೀವು ಮತ್ತೊಮ್ಮೆ ಪ್ರಯತ್ನಿಸಬಾರದೇನು? ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ. ಪುರಾತನದ ಅಳಿವೆ ನೂತನ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ಪೃಥ್ವಿಯ ಕಲುಷವನ್ನು ವೀರರ ರಕ್ತದಿಂದ ತೊಳೆಯುವೆನು. ಕುರುಕ್ಷೇತ್ರ ಧೂಳಿಯ ಒಂದೊಂದು ರಕ್ತ ಕಣವನ್ನು ರಕ್ತರಸದಿಂದ ತೋಯಿಸಿ ಸುಸಜ್ಜಿತವಾಗಿ ಮಾಡಿ ಒಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜ್ಯನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು ಪ್ರೇಯಸಿ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಹೌದು ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡವಿಂದು ಧರಣಿ ಪಾಪಹಾರಿಣಿ ಕಾಂತೆ. ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ ಪ್ರೇಸಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾಂತೆ. ಧನ್ಯವಾದುದೇ ಕಾಂತೆ, ಧನ್ಯವಾದುದೇ.
ಕಾಂತೆ ಧನ್ಯವಾದುದೇ ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ. ಪ್ರಭು, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವ್. ಕೇವಲ ನಿಮ್ಮ ದೃಷ್ಟಿ ಮಾತ್ರದಿಂದಲೇ ಈ ಜಗತ್ತು ಜೀವಂತವಾಗಿ ಮಾಡಬಲ್ಲ ಶಕ್ತಿ ನಿಮ್ಮಲ್ಲಿದೆ. ಇದನ್ನರಿತು ಇಂತಹ ರಕ್ತಪಾತದ ಅವಶ್ಯಕತೆ ಏಕೆ? ರುಕ್ಮಿಣಿ, ಕಾಳ ಸರ್ಪವು ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸುವ ಹೊರತಾಗಿ ಮತ್ತಾವ ಉಪಾಯವಿಲ್ಲ. ಆರ್ಯವರ್ತಕ್ಕೀಗ ಅಂತ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮರ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ಅಧರ್ಮದ ರೋಗವು ಹೆಚ್ಚಾಗಿ ಅಧರ್ಮವು ಅಂಕುರಿಸಿದೆ. ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮರಾಜ್ಯ ಸಂಸ್ಥಾಪನೆ ಆಗುವುದಿಲ್ಲ. ರುಕ್ಮಿಣಿ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಶತಾಧಿಕ ಧಿಕ್ಕಾರವಿರಲಿ. ಈ ಘೋರ ಹತ್ಯೆಕಾಂಡ ನಿಲ್ಲಲಿ. ಶಾಂತಿ ಸಂಧಾನಕ್ಕಾಗಿ ನೀವು ಮತ್ತೊಮ್ಮೆ ಪ್ರಯತ್ನಿಸಿ ನೋಡಿ ಸ್ವಾಮಿ. ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಗೆ ಪ್ರಯತ್ನಿಸುವೆನು. ಆದರೆ ನಿನ್ನ ಕೊನೆ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ. ಪ್ರಯತ್ನಿಸಿ ನೋಡಿ ಸ್ವಾಮಿ, ಸಫಲವಾಗುವುದು. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲಾ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲಾ, ಕುಸುಮನಯನ ಲೀಲಾ. ನಸುನಗೆ ಮನ ಕಾನಂದದ ಫಲ. ನಸುನಗೆ ಮನ ಕಾನಂದದ ಫಲ. ದಾಸಪಾಲ ಶೇಷ ಶೈನ ನಿನ್ನ ನಿರ್ಮಲ ಭಾವ ಧರ್ಮದ ಮೂಲ. ದಾಸಪಾಲ ಶೇಷ ಶೈನ ನಿನ್ನ ನಿರ್ಮಲ ಭಾವ ಧರ್ಮದ ಮೂಲ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲಾ, ಕುಸುಮನಯನ ಲೀಲಾ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂದರ ಗಿರಿಧರ ನರಸಿದಯಾಮಯಿ, ಮಂದರ ಗಿರಿಧರ ನರಸಿದಯಾಮಯಿ. ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಗಿಣಿಯೇ. ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಗಿಣಿಯೇ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನು ಧನ್ಯ. ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನು ಧನ್ಯ. ಶ್ಯಾಮಲವರ್ಣನೆ ನಿನ್ನ ಶ್ಯಾಮಲವರ್ಣನೆ ನಿನ್ನ
ಪರಿಮಳವದರಿಸಿ ಮಂದಹಾಸದಿಂದ ಒಲಿಸಿ ಗಂಧ ಪರಿಮಳವದರಿಸಿ ಮಂದಹಾಸದಿಂದ ಒಲಿಸಿ ಮನಮಂದಿರದಲ್ಲಿ ನೆಲೆಸಿ ಮನಮಂದಿರದಲ್ಲಿ ನೆಲೆಸಿ ಪ್ರಣಯಾನಂದದ ಕಣಿರಸ ಬೀರುವ ಪ್ರಣಯಾನಂದದ ಕಣಿರಸ ಬೀರು ಚೆಲುವಿನ ತಾರೆಯೇ ಒಲವನು ತೋರೆಯೇ ನಿನಕ್ಕೂ ನೀಲಾಂಬರಿ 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 ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯಾಮಯಿ ಮಂದರ ಗಿರಿಧರ ನರಸಿದಯಾಮಯಿ ಸುಂದರದಲ್ಲಿ ಕಮಲಮುಖಿಯೇ ಸುಂದರಿಯೇ ಆನಂದದ ಗಿಳಿಯೇ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಗಿಳಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಭುಜಬಲ ಚೌರದಿ ಮೆರೆಯುವೆಯನಗೆ ಸಮಾನರಾರಿವರೈ ಧರೆಯೊಳಗೆ ಈ ಭುವಿಯೊಳಗೆ ಭುಜಬಲ ಶೌರ್ಯದಿ ಮೆರೆಯುವೆಯನಗೆ ಸಮಾನರಾರಿವರೈ ಧರೆಯೊಳಗೆ ಈ ಭುವಿಯೊಳಗೆ ವೀರ ಧೀರರಲ್ಲಿ ಮೀರಿ ಮೆರೆಯುವೆ ವೀರ ಧೀರರಲ್ಲಿ ಮೀರಿ ಮೆರೆಯುವೆ ಅದಮರ ಮದವನು ಮುರಿಯುವೆ ನಾನು ಅದಮರ ಮದವನು ಮುರಿಯುವೆ ನಾನು ಭುಜಬಲ ಶೌರ್ಯದಿ ಮೆರೆಯುವೆಯನಗೆ ಸಮಾನರಾರಿವರೈ ಧರೆಯೊಳಗೆ ಈ ಭುವಿಯೊಳಗೆ ವೀರ ಧೀರ ಮೀರಿ ಮೆರೆಯುವೆ ವೀರ ಧೀರರಲ್ಲಿ ಮೀರಿ ಮೆರೆಯುವೆ ಅದಮರ ಮದವನ್ನು ಮುರಿಯುವೆ ನಾನು ಭುಜಬಲ ಶೌರ್ಯದಿ ಮೆರೆಯುವೆಯನಗೆ ಸಮಾನರಾರಿವರೈ ಧರೆಯೊಳಗೆ ಈ ಭುವಿಯೊಳಗೆ ಅಕ್ರೂರ ನಮ್ಮ ರಾಜ್ಯದಲ್ಲಿ ಸಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖ ಸೌಖ್ಯದಿಂದಿರುವರೆ ಅದನ್ನು ತಿಳಿಸುವಂತನಾಗು. ರಾಜೇಂದ್ರ, ರಾಜೇಂದ್ರ ಕೇಳು, ರಾಜ್ಯಭಾರ ಸುಖದಲ್ಲಿರ್ಕೋ. ಭಲೆ ಭಲೆ ರಾಜೇಂದ್ರ ಕೇಳು, ರಾಜ್ಯಭಾರ ಸುಖದಲ್ಲಿರ್ಬೋದು. ಇಳೆಗಳೆಲ್ಲ ಮಳೆಗಳಾಗಿ ಬೆಳೆಗಳ ಬೆಳೆದು. ಭಲೆ ಭಲೆ ಇಳೆಗಳೆಲ್ಲ ಮಳೆಗಳಾಗಿ ಬೆಳೆಗಳ ಬೆಳೆದು ಇರುವ ಸುಖದಿ ದುರಿತ ಬಲದಿ ಸುಖದಲ್ಲಿರ್ಬೋದು. ಸುಖದಲ್ಲಿರ್ಬೋದು.
ಸುಖದಲ್ಲಿರ್ಬೋದು. ರಾಜೇಂದ್ರ ಕೇಳು ರಾಜ್ಯಭಾರ ಸುಖದಲ್ಲಿರ್ಬೋದು, ಸುಖದಲ್ಲಿರ್ಬೋದು, ಸುಖದಲ್ಲಿರ್ಬೋದು. ರಾಜೇಂದ್ರ, ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆಗಳಾಗಿ ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸುತ್ತಿರುವರು. ಮುಂದೇನಪ್ಪಣೆ? ಭಲೆ ಕೃತವರ್ಮ, ಭಲೆ ಕ್ರೂರ, ಭಲೆ. ನಿನ್ನ ನುಡಿಗಳನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ನಿನ್ನ ಪೀಠದಲ್ಲಿ ನೀನು ಕುಳಿತುಕೋ. ಆಗಲಿ ಮಹಾಪ್ರಭು. ಕೃತವರ್ಮ, ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ನಮ್ಮ ಸೈನ್ಯವನ್ನು ಯಾವ ರೀತಿಯಿಂದ ಇಟ್ಟಿರವೆ ಅದನ್ನು ತಿಳಿಸುವಂತನಾಗು. ಅಪ್ಪಣೆ ಮಹಾಪ್ರಭು. ಕಡಿದಿಡುವನು ನಾ ತೋರೊಳ್ಳರ, ಕಡಿದಿಡುವನು ನಾ ತೋರೊಳ್ಳರ, ಕಡಿದಿಡುವನು ನಾ ತೋರೊಳ್ಳರ. ಕಡಿದಿಡುವನು ನಾ ತೋರೊಳ್ಳರ, ಕಡಿದಿಡುವನು ನಾ ತೋರೊಳ್ಳರ, ಕಡಿದಿಡುವನು ನಾ ತೋರೊಳ್ಳರ. ಪರಮ ಪಾಪಿಗಳು ಹಿಡಿಗೆ ಸಿಕ್ಕರೆ ಹಿಡಿದು ನೀಚರ ಒಡಲನು ಬಗೆವೆ. ಮಹಾಪ್ರಭು, ಭಲೆ ಭಲೆ. ಪರಮ ಪಾಪಿಗಳು ಹಿಡಿಗೆ ಸಿಕ್ಕಿದರೆ ಬಿಡಿದು ನೀಚರ ಒಡಲನು ಬಗೆ. ಅಡಿಯೋಳ್ ಮೆಟ್ಟಿ ಪುಡಿ ಪುಡಿಗೊಟ್ಟೆ, ಅಡಿಯೋಳ್ ಮೆಟ್ಟಿ ಪುಡಿ ಪುಡಿಗೊಟ್ಟೆ. ರುಂಡ ರುಂಡಗಳ ತುಂಡರಿಸುವೆನ, ರುಂಡ ಮುಂಡಗಳ ತುಂಡರಿಸುವೆನ. ಕಡಿದಿಡುವೆನು ನಾ ತೋರೊಳ್ಳರ, ಕಡಿದಿಡುವೆನು ನಾ ತೋರೊಳ್ಳರ, ಕಡಿದಿಡುವೆನು ನಾ ತೋರೊಳ್ಳರ. ಮಹಾಪ್ರಭು, ನಮ್ಮ ರಾಜ್ಯದ ಸೇನೆಯನ್ನು ಕಂಡರೆ ಬೇರೆ ರಾಜ್ಯದ ಸೇನೆಗಳೆಲ್ಲ ಚೆದುರಿ ಚೆಲ್ಲಾಡಿ ದಿಕ್ಕಾಪಾಲಾಗಿ ಓಡುತ್ತಿರುವರು. ಅದಲ್ಲದೆ ಕಾಲ ಕಾಲಕ್ಕೆ ತಪ್ಪದೆ ತಪ್ಪ ಕಾಣಿಕೆಗಳನ್ನು ತಪ್ಪೊಪ್ಪಿಸುತ್ತಿರುವರು. ಮತ್ತೇನಪ್ಪಣೆ ಪ್ರಭು? ಭಲೆ ಕೃತವರ್ಮ, ಭಲೆ. ನಿನ್ನಂತ ವೀರನು ಧೀರನು ನನ್ನ ರಾಜ್ಯದಲ್ಲಿರುವಾಗ ನನ್ನ ರಾಜ್ಯಕ್ಕೆ ಕುಂದು ಕೊರತೆವೆಂದರೇನು? ಭಲೆ, ನಿನ್ನ ಪೀಠದಲ್ಲಿ ನೀನು ಕುಳಿತು. ಅಪ್ಪಣೆ ಮಹಾಪ್ರಭು. ಅಕ್ರೂರ ಕೃತವರ್ಮ, ಮಹಾಪ್ರಭು. ಭಳರೆ ಭುವಿಯೊಳ್ ಸಮನಾರಿಹರು, ಬಾಪು ಬಾಪು ಬಲಿಸೂರನು, ಬಾಪು ಬಾಪು ಬಲಿಸೂರನು, ಬಾಪು ಬಾಪು ಬಲಿಸೂರನು. ಬಲರೆ ಭುವಿಯೊಳ್ ಸಮನಾರಿಹರು, ಬಾಪು ಬಾಪು ಬಲಿಸೂರನು, ಬಾಪು ಬಾಪು ಬಲಿಸೂರನು, ಬಾಪು ಬಾಪು ಬಲಿಸೂರನು. ಈರಿ ಮೆರೆಯುವೆ ಎನ್ನ ಲೋಕದಿ, ಮೀರಿ ಮೆರೆಯುವೆ ಹೆನ್ನ ಲೋಕದಿ. ಧೀರಾಸೂರ ದಿಕ್ಪಾಲಕರು, ಧೀರಾಸೂರ ದಿಕ್ಪಾಲಕರು, ನಿಮ್ಮಯ ಬೆಂಬಲ ನನಗಿರವಲ್ಲಿ. ಮಹಾಪ್ರಭು, ನಿಮ್ಮಯ ಬೆಂಬಲ ನನಗಿರವಲ್ಲಿ. ಧರೆಯನ್ನಾಳುವೆ ವೈಭವದಿ, ಧರೆಯನ್ನಾಳುವೆ ವೈಭವದಿ, ಧರೆಯನ್ನಾಳುವೆ ವೈಭವದಿ. ಬಲರೆ ಭುವಿಯೊಳ್ ಸಮನಾರಿಹರು, ಬಾಪು ಬಾಪು ಬಲಿಸೂರನು, ಬಾಪು ಬಾಪು ಬಲಿಸೂರನು, ಬಾಪು ಬಾಪು ಬಲಿಸೂರರು. ಅಕ್ರೂರ ಕೃತವರ್ಮ, ಮಹಾಪ್ರಭು. ನಿಮ್ಮಂತ ಧೀರ ವೀರರು ನನ್ನ ರಾಜ್ಯದಲ್ಲಿರುವಾಗ ನನ್ನ ರಾಜ್ಯಕ್ಕೆ ಕುಂದು ಕೊರತೆವೆಂದರೇನು? ಭಲೆ, ನಿಮ್ಮ ಪೀಠದಲ್ಲಿ ನೀವು ಕುಳಿತುಕೊಳ್ಳಿ. ಅಪ್ಪಣೆ ಮಹಾಪ್ರಭು. ಸೇವಕ, ಸಮಾಚಾರವೇನು? ದುರ್ಯೋಧನ ಚಕ್ರವರ್ತಿ ಬರುತ್ತಿರುವರು. ದುರ್ಯೋಧನ, ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಕುಳಿತುಕೋ. ಬಲದೇವನಿಗೆ ನಮಸ್ಕರಿಸುವುದು. ನಡೆಯಲಿ ನರ್ತನ. ಭಲೆ ಭಲೆ.
ಕ್ರೂರ ಕೃತವರ್ಮ ಶಿಲೆಗೆರಡು ನಲಿಯುತ್ತಿದೆ ರಾಜ್ಯದ ಶಿಲೆಗೆರಡು ನಲಿಯುತ್ತಿದೆ ಲೋಕ ಸುಂದರ ರಂಭಾ ಊರ್ವಶಿಗಂತ ಶಿಲೆಗೆರಡು ನಲಿಯುತ್ತಿದೆ ಭಲೆ ಭಲೆ ಸೌಂದರ್ಯವತಿಯಾಗಿ ನವಿಲಂತೆ ಹಿತವಾಗಿ ಸೌಂದರ್ಯವತಿಯಾಗಿ ನವಿಲಂತೆ ಹಿತವಾಗಿ ಅಂದದ ಚಂದದ ಸುಂದರ ರೂಪದ ಅಂದದ ಚಂದದ ಸುಂದರ ರೂಪದ ಅಂದದ ಚಂದದ ಸುಂದರ ರೂಪದ ಕುಡಿದು ನಲಿದು ವರದಿ ಸ್ವರದಿ ರಾಗತ ನಾಡು ತಮ್ಮುದರಿ ಶಿಲೆಗೆರಡು ನಲಿಯುತ್ತಿದೆ ನಾಟ್ಯದ ಶಿಲೆಗೆರಡು ನಲಿಯುತ್ತಿದೆ ನರ್ತನದಾಸವಿ ಮನದೊಳು ಮೂಡಿ ನರ್ತನದಾಸವಿ ಮನದೊಳು ಮೂಡಿ ಮಂದಾಲೀಲದ ಲೀಲೆಗೆ ತೆರನಾಗಿ ಮಂದಾಲೀಲದ ಲೀಲೆಗೆ ತೆರನಾಗಿ ಸ್ವರದಿ ಸಂಗೀತ ಶ್ರುತಿಯೊಳಗಾಡಿ ಸರದಿ ಸಂಗೀತವ ಶ್ರುತಿಯೊಳಗಾಡಿ ಕೊಳಲಿಂದ ಬರಬಂದ ಶ್ರುತಿ ರಾಗದ ಕೊಳಲಿಂದ ಬರಬಂದ ಶ್ರುತಿ ರಾಗದ ಆನಂದ ಕುಡಿದು ನಲಿದು ಮನದಿ ಸ್ವರದಿ ರಾಗದ ನಾಡುತ್ತ ಮೊದಲು ಶಿಲೆಗೆರಡು ನಲಿಯುತ್ತಿದೆ ನಾಟ್ಯದ ಶಿಲೆಗೆರಡು ನಲಿಯುತ್ತಿದೆ ನಾಟ್ಯದ ಶಿಲೆಗೆರಡು ನಲಿಯುತ್ತಿದೆ ದುರ್ಯೋಧನ, ಹಸ್ತಿನಾವತಿಯಲ್ಲಿ ಎಲ್ಲರೂ ಕ್ಷೇಮವೇ? ಅದನ್ನು ತಿಳಿಸುವಂತನದ್ದು. ಎಲ್ಲರೂ ಕುಶಲರು ಗುರುಗಳೇ. ಹಾಗಾದರೆ ಬಂದ ಸಮಾಚಾರವೇನು? ಗುರುದೇವ, ಆ ಪಾಂಡವರಿಗೂ ನಮಗೂ ಭಯಂಕರ ಸಂಗ್ರಾಮವು ಸಂಘಟಿಸುವುದು. ಕೃಷ್ಣನು ಆ ಪಾಂಡವರ ಪಕ್ಷವನ್ನು ವಹಿಸಿದ್ದಾಯಿತು. ನೀವು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ನಾನಿಲ್ಲಿಗೆ ಬಂದೆನು. ಏನು? ಕೃಷ್ಣನು ಪಾಂಡವರ ಪಕ್ಷವನ್ನು ವಹಿಸುವನೇ? ವಹಿಸಲಿ, ನೀನೇನು ಚಿಂತಿಸಬೇಡ ದುರ್ಯೋಧನ. ನಾನು ನಿನಗೆ ಯುದ್ಧದಲ್ಲಿ ಸಹಾಯವನ್ನು ಮಾಡುವೆನು. ಧನ್ಯೋಸ್ಮಿ ಗುರುದೇವ, ನಾನು ಧನ್ಯನಾದೆ. ನಾನಿನ್ನು ಹೋಗಿ ಬರಲಿ. ನಡೆ ದುರ್ಯೋಧನ. ಧನ್ಯೋಸ್ಮಿ ಗುರುದೇವ. ಅಕ್ರೂರ, ಕೃತವರ್ಮ, ಮಹಾಪ್ರಭು, ನಾನು ಉದ್ಯಾನವನಕ್ಕೆ ಹೋಗಿ ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆದುಕೊಂಡು ಬರುತ್ತೇನೆ. ನೀವು ರಾಜ್ಯದ ಕಡೆ ಗಮನವಿರಲಿ. ಅಪ್ಪಣೆ ಮಹಾಪ್ರಭು.